ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಇಂದ ಕಾಂಗ್ರೆಸ್ ನಿಂದ ಜೆಡಿಎಸ್ ನಿಂದ ಎಸ್ಡಿಪಿಐ ನಿಂದ ಮತ್ತು ಆಮ್ ಆದ್ಮಿ ಪಾರ್ಟಿ ಇಂದ ಕೂಡ ನಾಯಕರು ವೇದಿಕೆಯಲ್ಲಿ ಬಂದು ತಮ್ಮ ವಿಚಾರಗಳನ್ನು ಮಂಥನ ಮಾಡಲಿದ್ದಾರೆ ಚರ್ಚಿಸಲಿದ್ದಾರೆ ಪ್ರಶ್ನೆಗಳನ್ನು ಕೇಳಲಿದ್ದಾರೆ ಮತ್ತು ಜನಸಾಮಾನ್ಯರು ಏನಿದ್ದೀರಿ ಅವರಿಗೂ ಕೂಡ ಕೆಲವು ಪ್ರಶ್ನೆಗಳನ್ನು ಕೇಳುವಂತ ಅವಕಾಶಗಳನ್ನು ನಾನು ಖಂಡಿತವಾಗಲೂ ಕೊಡ್ತೀನಿ ಮೊದಲಿಗೆ ಮಾಜಿ ಶಾಸಕರಾಗಿರುವಂತ ಕಾಂಗ್ರೆಸ್ನ ಮೊಯ್ದಿನ್ ಬಾವಾ ಕಾಂಗ್ರೆಸ್ನಿಂದ ವೇದಿಕೆಗೆ ಬರಬೇಕು ಅಂತ ಹೇಳಿ ವಿನಂಬರಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ ನೆಕ್ಸ್ಟ್ ಬಿಜೆಪಿ ಇಂದ ಶಾಸಕ ಭರತ್ ಶೆಟ್ಟಿ ಅವರ ಪರವಾಗಿ ಇಬ್ಬರು ನಾಯಕರು ಬಂದಿದ್ದಾರೆ ಬಿಜೆಪಿ ಪರವಾಗಿ ಮೊದಲಿಗೆ ಶ್ವೇತಾ ಪೂಜಾರಿ ಅವರು ಬಿಜೆಪಿ ನಾಯಕಿ ಕಾರ್ಪೊರೇಟರ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಿಲಕ್ ಅವರು ಬಿಜೆಪಿ ಅಧ್ಯಕ್ಷರು ಯುವ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರು ಆಗಿರುವಂತ ಅಕ್ಷಿತ್ ಸುವರ್ಣ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಇದ್ದೀನಿ ವೇದಿಕೆಗೆ ಆಹ್ವಾನಿಸುತ್ತಾ ಇದ್ದೀನಿ ಎಸ್ಡಿಪಿಐ ಪಕ್ಷದಿಂದ ಎಸ್ಡಿಪಿಐ ಸ್ಟೇಟ್ ಸೆಕ್ರೆಟರಿ ಅಶ್ರಫ್ ಮಾಚಾರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಇದ್ದೀನಿ ವೇದಿಕೆ ಮುಂಭಾಗದಲ್ಲಿ ಆಮ್ ಆದ್ಮಿ ಪಕ್ಷದ ಸಂತೋಷ್ ಕಾಮತ್ ಅವರು ಕೂಡ ಇದ್ದಾರೆ ಜಿಲ್ಲಾಧ್ಯಕ್ಷರು ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್ ಆಮ್ ಆದ್ಮಿಗೂ ಕೂಡ ಅವಕಾಶ ಖಂಡಿತವಾಗಲೂ ಕೊಡ್ತೀನಿ ನಿಮ್ಮ ವಿಚಾರಗಳನ್ನು ಹೇಳಿಕೊಳ್ಳೋದಕ್ಕೆ ಮೊದಲಿಗೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಭರತ್ ಶೆಟ್ಟಿ ಮತ್ತು ಮೊಯ್ದಿನ್ ಬಾವಾ ಅವರ ನಡುವೆ ನಡೆದಂತ ಹಣಾಹಣಿಯಲ್ಲಿ 26648 ಮತಗಳ ಅಂತರದಿಂದ ಯುವ ನಾಯಕರಾಗಿ ಯುವ ಶಾಸಕರಾಗಿ ಭರತ್ ಶೆಟ್ಟಿ ಹೊರಹೊಮ್ಮಿದ್ರು ಮತ್ತು ವಿಧಾನಸೌಧ ಪ್ರವೇಶ ಮಾಡಿದ್ರು ಈ ಬಾರಿ ಕೂಡ ಸೆಣಸಾಟ ಬಹಳ ಅತ್ಯದ್ಭುತವಾಗಿದೆ ಒಂದು ಕಡೆ ಬಿಜೆಪಿ ಮತ್ತೊಂದು ಕಡೆ ಕಾಂಗ್ರೆಸ್ ಮತ್ತೊಂದು ಕಡೆ ಜೆಡಿಎಸ್ ಮತ್ತೊಂದು ಕಡೆ ಎಸ್ಡಿಪಿಐ ಎಲ್ಲರೂ ಕೂಡ ತಮ್ಮ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿ ತಮ್ಮ ತಮ್ಮ ವಿಚಾರಗಳನ್ನು ಮಂಥನ ಮಾಡುವಂತ ದಿಕ್ಕಿನಲ್ಲಿ ರೆಡಿಯಾಗಿದ್ದಾರೆ ಮೊದಲಿಗೆ ನಾನು ಈ ಕ್ಷೇತ್ರ ಬಿಜೆಪಿ ಕ್ಷೇತ್ರವಾಗಿರೋ ಕಾರಣಕ್ಕಾಗಿ ಬಿಜೆಪಿ ಅವರಿಂದ ಮೊದಲಿಗೆ ಪ್ರಶ್ನೆಯನ್ನು ಕೇಳ್ತೀನಿ ಶ್ವೇತಾ ಪೂಜಾರಿ ಅವರೇ ಮೊದಲಿಗೆ ಭರತ್ ಶೆಟ್ಟಿ ಯಾಕೆ ಬರಲಿಲ್ಲ ನೋಡಿ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಶಾಸಕರೇ ಬಂದು ಉತ್ತರ ಕೊಡಬೇಕಾ ಅದ ಅವಶ್ಯಕತೆ ನಮಗಿಲ್ಲ ಯಾಕೆಂತ ಹೇಳಿದ್ರೆ ಒಬ್ಬ ಬಿಜೆಪಿ ಸಾಮಾನ್ಯ ಕಾರ್ಯಕರ್ತನನ್ನು ಕೇಳಿದ್ರು ನಮ್ಮ ಶಾಸಕರ ಅಭಿವೃದ್ಧಿ ಅಂತ ತೋರಿಸ್ತಾರೆ ಆ ಕೆಪಾಸಿಟಿ ನಮಗಿದೆ ಶಾಸಕರೇ ಬಂದು ಉತ್ತರ ಕೊಡಬೇಕು ಅಂತಿಲ್ಲ ನಾವು ಉತ್ತರವನ್ನು ಕೊಡ್ತೇವೆ ಶ್ವೇತಾ ಅವರಿದ್ದಾರೆ ತಿಲಕ್ ಬಿಜೆಪಿ ಅಧ್ಯಕ್ಷರು ಮಂಗಳೂರು ಉತ್ತರ ಮತಕ್ಷೇತ್ರ ಇಬ್ಬರಿಗೂ ಕೂಡ ಎನಿ ಟೈಮ್ ಯಾರು ಕೂಡ ಅದಕ್ಕೆ ಉತ್ತರವನ್ನು ಕೊಡಬಹುದು ಮೊದಲಿಗೆ ನಿಮ್ಮಲ್ಲಿ ಕೇಳುವಂತ ಪ್ರಶ್ನೆ ಬಿಜೆಪಿ ಇಲ್ಲಿ ಸುರತ್ಕಲ್ನಲ್ಲಿ ಏನು ಸಾಧನೆ ಮಾಡಿದೆ ಅನ್ನುವಂತ ಒಂದು ಮೂರು ಪಾಯಿಂಟ್ಗಳನ್ನು ನೀವು ಮುಂದಿಟ್ಟು ನಿಮಗೆ ಮತ ಹಾಕಬೇಕು ಅಂತ ಕೇಳಬಲ್ಲಿರ ಹಾಗಿದ್ದರೆ ಅದು ಯಾವುದು ಸುರತ್ಕಲ್ ಕ್ಷೇತ್ರದಲ್ಲಿ ಅಂದರೆ ಮಂಗಳೂರು ನಗರ ಉತ್ತರ ಕ್ಷೇತ್ರದಲ್ಲಿ ಕಳೆದ 2018 ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾದ ನಂತರ ಡಾಕ್ಟರ್ ಭರತ್ ಶೆಟ್ಟಿ ಅವರು ಮಾಡಿರತಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಇಡೀ ಕ್ಷೇತ್ರದಾದ್ಯಂತ ನಾವು ಗಮನಿಸಿದರೆ ಇರುವಂಥ ಆ ಒಂದು ಅಭಿವೃದ್ಧಿ ಕಾರ್ಯಗಳು ಒಂದು ಎರಡನೇದ್ದು ಕೋವಿಡ್ನ ಸಂದರ್ಭದಲ್ಲಿ ಇಡೀ ಕ್ಷೇತ್ರದ ಜನರಿಗೆ ಜನರ ಸಮಸ್ಯೆ ಏನಿದೆ ಜನರ ಕಷ್ಟ ಏನಿದೆ ಅದಕ್ಕೆ ಸ್ಪಂದಿಸುವ ಮುಖಾಂತರ ಜನರ ಮಗನಾಗಿ ಇವತ್ತು ಏನು ಕೆಲಸವನ್ನು ನಮ್ಮ ಶಾಸಕರಾದ ಭರತ್ ಶೆಟ್ಟಿ ಅವರು ಮಾಡಿದ್ದಾರೆ ಅದರ ವಿಚಾರದಲ್ಲಿ ನಾವು ಜನರ ಬಳಿಗೆ ಹೋಗ್ಲಿಕ್ಕಿದ್ದೇವೆ ಅದರ ಜೊತೆಗೆ ನಮ್ಮಲ್ಲಿ ಒಟ್ಟು ನಮ್ಮ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಏನು ಹಿಂದುತ್ವದ ಆಧಾರದ ಮೇಲೆ ಚುನಾವಣೆಯನ್ನು ನಾವು ಸಮರ್ಥವಾಗಿ ಎದುರಿಸಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇವೆ ಎಸ್ ಮೂರು ಪಾಯಿಂಟನ್ನು ತಿಲಕ್ ಅವರು ಭರತ್ ಶೆಟ್ಟಿ ಪರವಾಗಿ ಮತ್ತು ಬಿಜೆಪಿ ಪರವಾಗಿ ಅವರು ಮಂಡಿಸಿದ್ದಾರೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್